ಪ್ಲೇಯರ್ ಆಗಿ ಆಗಬೇಕು. ಓದುಗನಾಗಿ ಸಾಕಷ್ಟು ಸಾಹಿತ್ಯವನ್ನು ಪರಿಚಯ ಇರುವ ನಾನು ಈ ಎರಡು ಪುಸ್ತಕಗಳು, ಒಂದು ವಿಜಯನಗರ, ಎರಡನೇದು ಮನವು ಅರಳಿತು, ಈ ಎರಡು ಪುಸ್ತಕಗಳ ಬಗ್ಗೆ ನನಗನ್ಸಿದ ನಾಲ್ಕು ಮಾತನ್ನು ಹೇಳ್ತೇನೆ. ಒಂದು, ವಿಮರ್ಶೆಗೆ ನಿಲ್ಲುವ ಅಹಂಕಾರ ನನಗಿಲ್ಲ, ಉದ್ದಟತನವೂ ಇಲ್ಲ. ಯಾಕಂದರೆ ನಾನೇ ಒಬ್ಬ ಪ್ಲೇಯರು ಈ ಫೀಲ್ಡಲ್ಲಿ. ಪ್ಲೇಯರ್ಗಳು ಅಂಪೇರ್ಗಳು ಆಗಬಾರದು, ಪ್ಲೇಯರ್ಗಳು ಪ್ಲೇಯರ್ ಆಗೇ ಇರಬೇಕು. ಹಾಗಾಗಿ ನನಗಿನ್ನೂ ಪ್ಲೇಯರ್ ಆಗಿರೋ ಆಸೆ ಇರೋದರಿಂದ ನನ್ನ ಪುಸ್ತಕವನ್ನು ಅವರ್ಯಾರು ಹಾಗೆ ನನ್ನ ಹಾಗೆ ಹರಿದು ಎಸಿಬಾರದು ಅನ್ನೋ ಕಾರಣಕ್ಕಾಗಿ ಆದರೂ ನಾನು ನನಗನ್ನಿಸಿದ ನಾಲ್ಕು ಮಾತನ್ನು ಹೇಳ್ತೇನೆ. ಪ್ರಾಯಶಃ ಚರಿತ್ರೆಯ ಆಧಾರವಾಗಿಟ್ಟುಕೊಂಡು ಪಾತ್ರಗಳನ್ನು ಅದ್ಭುತವಾಗಿ ಸೃಷ್ಟಿಸಿ ಬರೆದ ಕಾದಂಬರಿಗಳು ನನ್ನ ಅರಿವಿಗೆ ಬಂದದ್ದು ಅಂದರೆ ನನ್ನ ಓದಿನ ಮಿತಿಯಲ್ಲಿ ಕಮ್ಮಿ. ಆದರೆ ಬಹಳ ಚೆನ್ನಾಗಿ ನೆನಪಿರುವಂಥದ್ದು ತಾರಾ ಸುಬ್ಬರಾವ್ ಅವರ ಕಂಬನಿಯ ಕೊಯ್ಲು, ರಕ್ತರಾತ್ರಿ, ಹೊಸನಗಲು, ತಿರುಗುಬಾಣ, ವಿಜಯೋತ್ಸವ ಭಾಗ ಒಂದು, ವಿಜಯೋತ್ಸವ ಭಾಗ ಎರಡು. ಪ್ರಾಯಶಃ ಈ ಕಾದಂಬರಿಗಳನ್ನು ನಮ್ಮಲ್ಲಿ ಓದುಗರು ಯಾರಾದರೂ ಬಿಟ್ಟಿದ್ದಾರೆ ಅಂತ ನನಗೆ ಅನಿಸೇ ಇಲ್ಲ. ಚಿತ್ರದುರ್ಗ ಅಥವಾ ಮದಕರಿ ನಾಯಕ ಒಂದು ಪಾತ್ರವಾಗಿ ಅದು ನನ್ನ ಚರಿತ್ರೆಯಾಗಿ ಕಂಡದ್ದು ಆ ಪುಸ್ತಕ ಓದಿದಾಗ ಮಾತ್ರ. ಬರೀ ಅಷ್ಟೇ ಅಲ್ಲ, ಸಾಮಾನ್ಯವಾಗಿ ನಮಗೆ ಬೋಧಿಸಿದ ಚರಿತ್ರೆಯಲ್ಲಿ ನಮ್ಮ ಚರಿತ್ರೆಯಲ್ಲಿ ಇವರು ಬೋಧಿಸೋದೆಲ್ಲ ನಾವು ನಾಚಿಕೊಳ್ಳುವಂಥ ವಿಷಯಗಳೇ ಇವೆ. ಇಲ್ಲಿ ಸೋತರು, ಅಲ್ಲಿ ಸೋತರು, ಅಲ್ಲಿ ಸೋತರು, ಇಲ್ಲಿ ಸೋತರು, ಅದನ್ನೇ ಹೇಳಿ ಇದು ನನ್ನ ಚರಿತ್ರೆ ಅಂತ ಹೇಳ್ಕೊಳ್ಳೋಕೆ ನನಗೆ ನಾಚಿಕೆ ಆಗುತ್ತೆ. ಆ ಬರದಲ್ಲಿ ಬೋಧಿಸುವಂಥ ಸನ್ನಿವೇಶದಲ್ಲಿ ನನ್ನ ಹಿರಿಯರು, ನನ್ನ ಪಿತೃಗಳು, ಅವರ ಪಿತೃಗಳು ಈ ಸ್ಥಿತಿಯಲ್ಲಿದ್ದರು, ಇಷ್ಟು ಅದ್ಭುತವಾಗಿ ಆಡಳಿತ ನಡೆಸಿದ್ರು ಮತ್ತು ಇಷ್ಟು ಸೌಜನ್ಯದಿಂದ ಬದುಕಿದ್ರು ಅಂತ ಹೇಳುವ ಚರಿತ್ರೆಗಳು ಬಂದಾಗ ಪ್ರಾಯಶಃ ನನಗೂ ಒಂದು ಹೆಮ್ಮೆಯ ಭಾವ ಮೂಡುತ್ತೆ. ಈ ಹೆಮ್ಮೆಯ ಭಾವ ಇಲ್ಲದವನಿಗೆ ಅಸ್ತಿತ್ವವೇ ಇರೋದಿಲ್ಲ. ಹಾಗಾಗಿ ಪ್ರಾಯಶಃ ನಮ್ಮಗಳಿಗೆ ಚರಿತ್ರೆ ಅಂದುಕೊಳ್ಳ ತಲೆಗೆ ಬರ್ತಾ ಇದ್ದಿದ್ದು ತಾರಾ ಸುಬ್ಬರಾಯರು ಮಾತ್ರವೇ. ನಂತರ ಬಿ ಪುಟ್ಟಸ್ವಾಮಿಯನ್ನುವರು ಅಂತ ಒಬ್ಬರಿದ್ದರು, ಅವರ ಕಾದಂಬರಿಗಳನ್ನು ನಾನು ಓದಿದ್ದೇನೆ. ಅಲ್ಲೂ ಕೂಡ ಚರಿತ್ರೆಯ ಸಂಬಂಧಪಟ್ಟ ಸಾಕಷ್ಟು ವಿಷಯಗಳು ಬಂದಿವೆ. ವಿಜಯನಗರದ ಬಗ್ಗೆ ವೆಂಕಮೇಡ ಸುದರ್ಶನ್ ಅವರು ಬರೆದ ಪುಸ್ತಕ ಓದಿದಾಗಲೂ ಕೂಡ ನನಗೆ ಬಹಳ ಇಷ್ಟವಾದದ್ದು ಅದೇ. ವಿಜಯನಗರವನ್ನು, ಸಾಕಷ್ಟು ಹಂಪೆಯನ್ನು ನಾನು ಒಂದು 7-8 ಸಾರಿ ಸುತ್ತಿದ್ದೇನೆ. ಹಾಳಾಗಿದೆ ಹಾಳಾಗಿದೆ ಕಾರಣಗಳು ಹೇಳಿ ಪ್ರಯೋಜನ ಇಲ್ಲ. ಆದರೆ ಚೆನ್ನಾಗಿದ್ದದ್ದು ಯಾವಾಗ, ಯಾವ ಕಾರಣಕ್ಕೆ ಅದು ಬಂತು, ಎಷ್ಟು ವರ್ಷ ಇತ್ತು ಅನ್ನೋದಿದೆಯಲ್ಲ, ಅದು ನನ್ನ ಪೂರ್ವಜರ ಇತಿಹಾಸ. ಪೂರ್ವಜರು ಅಂದರೆ ನನ್ನದೇ ಇತಿಹಾಸ ಅದು. ಆ ಕಾರಣದಿಂದ ಅದು ಬಹಳ ಬಹಳ ಪ್ರಿಯ ಅಂತ ನನಗನ್ಸಿತ್ತು, ಬಹಳ ಅಪ್ಯಾಯಮಾನ ಅಂತ ಕೂಡ ನನಗನ್ಸಿತ್ತು. ಆದರೆ ಇಲ್ಲಿ ಎರಡು ವಿಷಯಗಳಲ್ಲಿ ನನಗೆ ವೈಯಕ್ತಿಕವಾಗಿ ನನಗೆ ಸ್ವಲ್ಪ ಎಲ್ಲೋ ಒಂದು ಅನಿಸಿದ್ದು. ಇದರಲ್ಲಿ ಒಂದು ಪಾತ್ರ ಬರುತ್ತೆ, ಮದುರೆಯಿಂದ ಬಂದಂಥ ಒಬ್ಬ ಹೆಂಗಸು ಒಂದು ಕತ್ತಿ ತರ್ತಾಳೆ. ಕತ್ತಿ ತಂದು ನಂತರ ಆ ಪುಸ್ತಕದಲ್ಲಿ ಬರುವ ಹಾಗೆ ಕತ್ತಿಯ ಐತಿಹ್ಯ ಏನು ಅಂತಂದರೆ ಅದನ್ನು ಮೀನಾಕ್ಷಿಗೆ ಪರಶಿವ ಕೊಟ್ಟದ್ದು ಅಂತ ಐತಿಹ್ಯ ಬರುತ್ತೆ ಅಂತ. ಎಲ್ಲ ಒಂದು ಕಡೆ ಚರಿತ್ರೆಯ ಭಾಗಕ್ಕೆ ಓದ್ತಾ ಇದ್ದಾಗ ಈ ಮಿತ್ತು ಒಳಗಡೆ ಸೇರಿದಾಗ ತಕ್ಷಣಕ್ಕೆ ನನಗನ್ಸಿದ್ದೇನು ಅಂದರೆ ಈ ಕಾರಣಕ್ಕೇ ಚರಿತ್ರೆಯನ್ನು ಧಿಕ್ಕರಿಸೋರು ಉಪಯೋಗಿಸೋದೇ ಇದನ್ನು. ನೀವು ಚರಿತ್ರೆ ಹೇಳ್ತಾ ಹೇಳ್ತಾ ಯಾವುದೋ ಒಂದು ಪುರಾಣ ಹೇಳಿಬಿಡ್ತಾರೆ, ಇದು ಸತ್ಯ ಅಂತ ಹೇಗೆ ನಂಬೋದು ಅಂತ. ಎಲ್ಲೋ ಒಂದು ಕಡೆ ಪುರಾಣದ ಕಥೆಯೊಟ್ಟಿಗೆ ಚರಿತ್ರೆಯೂ ಸೇರಿಸಿ ನಾವು ಚರಿತ್ರೆಯನ್ನು ಬಿಟ್ಟುಬಿಡ್ತಾರೆ ಅನ್ನೋದಿದೆ. ಇದರ ಆರ್ಗ್ಯುಮೆಂಟ್ಗೆ ಎಲ್ಲೋ ಒಂದು ಕಡೆ ಆ ಐತಿಹ್ಯ ಬಂದಾಗ ನನಗೂ ಸ್ವಲ್ಪ ಮನಸ್ಸಿಗೆ ಅನಿಸಿದ್ದಿದೆ. ಪ್ರಾಯಶಃ ಪುರಾಣದ ಎಲ್ಲ ಕಥೆಗಳು ನಿಜವ ಸುಳ್ಳ ಅನ್ನೋ ಚರ್ಚೆ ಬೇಕಿಲ್ಲ. ಜೀವನದಲ್ಲಿ ನನಗೆ ಅರ್ಥವಾದದ್ದು ಮಾತ್ರ ಇದೆ, ಇಲ್ಲದ್ದು ಇಲ್ಲವೇ ಇಲ್ಲ ಅನ್ನೋ ಅಹಂಕಾರವೂ ಬೇಕಿಲ್ಲ. ರ್ಯಾಷನಲ್ಲಾಗಿ ಎಲ್ಲವೂ ಅರ್ಥ ಆಗಬೇಕು ಅಂದರೆ ನನಗೆ ಅರ್ಥ ಆಗೋಟ್ಟು ಬುದ್ಧಿಮತ್ತೆ ಇರಬೇಕಲ್ಲ. ಬರೀ ರ್ಯಾಷನಲ್ ಅನ್ನೋದಕ್ಕೂ ಒಂದು ಬುದ್ಧಿಮತ್ತೆಯ ಪ್ರಯತ್ನವೂ ಇದೆಯಲ್ಲ. ಆದರೂ ಕೂಡ ಎಲ್ಲೋ ಒಂದು ಮಿತ್ತು ಬಂದಾಗ ಸ್ವಲ್ಪ ಅನಿಸಿದ್ದು ಸಹಜ. ಎರಡನೇದು, ಒಂದು ಇನ್ಸಿಡೆಂಟ್ ಭಾಳ ಚೆನ್ನಾಗಿ ಕಂಡಿತು. ಬೆಳ್ಳಿ ಅನ್ನೋ ಒಬ್ಬ ವೃತ್ತಿಯಲ್ಲಿ ದೇವದಾಸಿ, ಆಕೆಯ ಮೂಲಕ ಯಾರೋ ಒಬ್ಬ ಕಮಾಂಡರ್ ಒಬ್ಬ ಸಾಯ್ತಾನೆ ಅನ್ನೋ ಕಾರಣಕ್ಕೆ ಶ್ರೀರಂಗಂ ದೇವಸ್ಥಾನವನ್ನು ಉಳಿಸೋದು ಸುಲಭ ಆಗುತ್ತೆ ಅನ್ನೋ ಕಾರಣಕ್ಕೆ ಅಲ್ಲಿ ಒಂದು ಗೋಪುರಕ್ಕೆ ಬಿಳಿ ಬಣ್ಣನೇ ಇರುತ್ತೆ ಅನ್ನೋದೊಂದು ಬಂದಾಗ ಅದೊಂದು ಭಾಗ ಭಾಳ ಸಂತೋಷ ಅನ್ನಿಸ್ತು. ಎಲ್ಲೋ ಒಂದು ಕಡೆ ಮಿತ್ ಬಂದಾಗ ಚರಿತ್ರೆಯಿಂದ ಸ್ವಲ್ಪ ದೂರ ಆಗ್ತೇವೆ. ಆದರೆ ಚರಿತ್ರೆ ಇದೇ ಘಟನೆ ಬಂದಾಗ ಮತ್ತೆ ನಂಬುವಂಥದ್ದು ಬೇಕು. ಯಾಕಂದರೆ ಈ ಬೆಳ್ಳಿ ಕಥೆಯೊಳಗೆ ಅಲ್ಲೊಂದು ಗೋಪುರವೂ ಬೆಳ್ಳಿಗೆ ಕಂಡ್ರೆ ನನಗೆಲ್ಲ ಇದು ಚರಿತ್ರೆಯಾಗಿ ಕೂತ್ಕೊಳ್ಳುತ್ತೆ. ಪ್ರಾಯಶಃ ಇದು ಎರಡು ಭಾಗಗಳಲ್ಲಿ ನನಗದು ಇಷ್ಟವಾದದ್ದು. ಎರಡನೇದು ಮನೋಹರಳಿತು. ಮನೋಹರಳಿತು ನೀತಿ ಕಥೆಗಳು, ನೀತಿ ಬೋಧನೆ, ಅದಕ್ಕೆ ಸಂಬಂಧಪಟ್ಟ ಬರಹ. ವೈಯಕ್ತಿಕವಾಗಿ ನಾನು ರಂಗಭೂಮಿಯಿಂದ ಬಂದವನು, ಹಾಗಾಗಿ ನನ್ನನ್ನು ಗುರುತಿಸೋದೇ ಏನು ಅಂತಂದರೆ ಲೆಫ್ಟಿಸ್ಟ್ ಅಂತ ಗುರುತಿಸ್ತಾರೆ. ನೀವು ನೀತಿ ಬಗ್ಗೆ ಏನು ಹೇಳ್ತೀರಿ ಅಂತ ನನ್ನ ಕೇಳಿದ್ರೆ ನಾನೇನು ಹೇಳಲಿ, ಸ್ವಾಮಿ ನಮ್ಮ ಬದುಕನ್ನು ನೀವು ಕೇಳಬೇಡಿ, ನೀತಿ ಬಗ್ಗೆ ಬೇಕಾದರೆ ಮಾತಾಡೋಣ. ಆ ಸಮಯಕ್ಕೆ ನಾವು ಬಂದು ನಿಂತಾಗಿದೆ. ಬದುಕು ಬೇರೆ, ಬರಹ ಬೇರೆ ಅನ್ನೋದನ್ನೇ ನಾವು ಜೀವನದ ಒಂದು ಘೋಷಣೆಯಾಗಿ ಮಾಡಿಟ್ಕೊಂಡ ನಂತರ ನಮ್ಮಲ್ಲೇ ನೀತಿ ಉಳಿದಿಲ್ಲ ಅಂದಾಗ ಯಾರಿಗೆ ಏನನ್ನ ನೀತಿ ಹೇಳೋದು? ಪ್ರಾಯಶಃ ಬದುಕು ಬೇರೆ, ಬರಹ ಬೇರೆ ಆಗಬಾರದು.
ಬದುಕಿದ್ದನ್ನು ಬರೆದರೆ ಬದುಕಿರುವವರು ಓದ್ತಾರೆ, ಸಾಹಿತ್ಯವೂ ಬದುಕಿರುತ್ತೆ. ನಾವು ಬದುಕದೇ ಇರೋದನ್ನು ಬರೆದರೆ ಬದುಕಿರುವವರು ಅದನ್ನು ಓದೋದಿಲ್ಲ, ಯಾಕಂದರೆ ಅದು ಅವರಿಗೆ ರೆಲೆವೆಂಟ್ ಅಲ್ಲ ಆಗುತ್ತೆ, ಹಾಗಾಗಿ ಓದಲಿಕ್ಕಿಲ್ಲ. ಪ್ರಾಯಶಃ ಈ ಪುಸ್ತಕಗಳು ನಮ್ಮ ಸಾಹಿತಿಗಳಿಗೆ ಭಾಳ ಅವಶ್ಯಕತೆ ಇದೆ ಅಂತ ಅನಿಸುತ್ತೆ. ಎಲ್ಲ ಒಂದು ಕಡೆ ನನಗೊಂದು ಭ್ರಮೆ ಇತ್ತು, ಪ್ರಗತಿಪರರು ಬರೆದಾಗ ಮಾತ್ರ ಸುಳ್ಳು ಹೇಳ್ತಾರೆ, ಮಿಕ್ಕವರ ಜೊತೆ ಗೋಸಂಬಿತನ ಇರೋದಿಲ್ಲ ಅಂತ. ಹೀಗೆ ಯಾವುದೋ ಆಧ್ಯಾತ್ಮದ ಪುಸ್ತಕ ಬಿಡುಗಡೆಯಾದಾಗ ಅದಕ್ಕೂ ಹೋಗಿದ್ದೆ ನಾ ಭಾಷಣಕ್ಕೆ. ಅಲ್ಲಿ ಭಾಷಣಕಾರರು ಜೋರಾಗಿ ಹೇಳಿದ್ರು, ನಾನು ಹೇಗೆ ಬದುಕಬೇಕು ಅಂದರೆ ನನ್ನ ಹೆಜ್ಜೆ ಗುರುತಿರಬಾರ್ದು ಇಲ್ಲಿ, ನಾನು ಇಲ್ಲದಾಗೆ ಬದುಕಿ ಹೋಗಬೇಕು, ಎಲ್ಲವೂ ಹೇಳಿದ್ರು. ಎಲ್ಲವೂ ಅದ್ಭುತವಾಗಿತ್ತು, ಕೇಳೋದಕ್ಕೆ ನಾನು ಚಪ್ಪಾಳೆ ತಡೆದೆ. ಕೊನೆಯ ಅನೌನ್ಸ್ಮೆಂಟ್ ಕಷ್ಟ ಆಯಿತು, ಮೂರು ಪುಸ್ತಕಕ್ಕೆ 350, ಇವತ್ತೇ ತೊಗೊಂಡ್ರೆ 300. ನನ್ನ ಗುರುತೇ ಇರಬಾರದು, ನಾನು ಇಲ್ಲದ ಹಾಗೆ ಬದುಕಿ ಹೋಗಬೇಕು ಅಂದರೆ ಈ ಪ್ರಪಂಚಕ್ಕೆ ನನ್ನಿಂದ ಏನೂ ಸಮಸ್ಯೆ ಆಗಬಾರದು, ಎಲ್ಲವನ್ನೂ ಹೇಳಿ ಕೊನೆಗೆ 300 ಅಂದರೆ ನಿಮ್ಮ ಗುರುತೇ ಇರಬಾರ್ದು ಅಂದರೆ ಯಾಕೆ ಬರೆದ್ರಿ? ಬರೀದೇ ಇರ್ಬೋದಿತ್ತು. ಪ್ರಾಯಶಃ ಸಾಹಿತ್ಯದಿಂದ ಸತ್ಯದ ಅನ್ವೇಷಣೆ ಆಗಬೇಕು. ಎಲ್ಲ ಕಡೆಯೂ ನಾವು ಹೇಳ್ತೇವೆ, ಪ್ರಕಾಶಕರು ಕಷ್ಟದಲ್ಲಿದ್ದಾರೆ, ದಯವಿಟ್ಟು ಕೊಂಡುಕೊಳ್ಳಿ, ಕೊಂಡುಕೊಂಡು ಏನು ಮಾಡೋಣ. ನಾವು ಅದನ್ನು ಯೋಚನೆ ಮಾಡಬೇಕು. ಸಾಹಿತಿಯ ಬಗ್ಗೆನೇ ನಮಗೆ ಗೌರವ ಇಲ್ಲದಲೆ ಹೋದರೆ ಅವನ ಸಾಹಿತ್ಯ ಮನೆ ತಗೊಂಡೋಗಿ ಎಲ್ಲಿಡ್ಲಿ? ಬಹಳ ಕಷ್ಟ ಇದೆ. ಕೆಲವು ಸಾಹಿತ್ಯ ಓದಿದ್ದೀನಿ, ಒಬ್ಬರದ್ದು ಯಾವುದೋ ಇದು ಓದಿದ್ದೆ, ಯಾವುದು ಆತ್ಮಚರಿತ್ರೆ ಓದಿದ್ದೆ. ಉಪಯೋಗಿಸಿದ ಪದಗಳನ್ನು ಅವರು ಉಪಯೋಗಿಸಿದ್ದೆ, ಹೇಗೆ ಉಪಯೋಗಿಸಿದ್ರು ಅಂದರೆ ನಾವು ಒಂಥರ ನಿರ್ಭಿಡೆಯಿಂದ ಬರಿತೀವಿ ಅಂತ, ಅಂದರೆ ಬೋಲ್ಡ್ ಅಂತ. ಬೋಲ್ಡ್ ಅಂತ ನೀವು ಎಲ್ಲ ಪದವನ್ನು ಉಪಯೋಗಿಸಿ ಪ್ಯಾರಾಗಟ್ಟಲೆ ಬರೆದಿದ್ದೀರಿ. ಆ ಪದ ಸಾಮಾನ್ಯವಾಗಿ ನಾವು ಉಪಯೋಗಿಸಲ್ಲ ಮನೆಗಳಲ್ಲಿ. ನೀವು ಬೋಲ್ಡ್ ಆಗಿ ನಾವು ಬರ್ಕೊಂಡ್ರೆ ಅದು ನಿಮ್ಮ ಬಗ್ಗೆ, ಅದು ತಗೊಂಡೋಗಿ ನನ್ನ ಮನೆ ಟೇಬಲ್ ಮೇಲೆ ಇಟ್ಟರೆ ನನ್ನ ಹೆಂಡತಿ ಓದ್ತಾಳೆ, ಅವಳು ನನ್ನ ಬಗ್ಗೆ ಏನಂತ ಗೊತ್ತಾಳೆ. ಸಮಸ್ಯೆ ಬರೋದು ಅಲ್ಲಿ. ಸಾಹಿತ್ಯ ಮೊದಲು ಸ್ವಚ್ಛವಾಗಿ ಉಳಿಬೇಕು, ನಂತರ ಸ್ವಚ್ಛವಾದ ಸಾಹಿತ್ಯ ಬರೀಬೇಕು, ಅದರೊಟ್ಟಿಗೆ ಸತ್ಯವನ್ನು ಬರೀಬೇಕು. ಎರಡನೇದು, ಈ ಮನುಷ್ಯ ಮೋಸಗಾರ ಅಲ್ಲ ಅಂತ ಅನ್ನಿಸ್ಬೇಕಲ್ವಾ? ಅವನೇ ಮೋಸಗಾರ ಅನಿಸಿದ್ರೆ ಅವನು ಹೇಳೋದಕ್ಕೆ ಏನು ಬೆಲೆ ಇರುತ್ತೆ? ಪ್ರಾಯಶಃ ಓದುಗರು ಕಮ್ಮಿ ಆಗಿರೋದು ಇದೇ ಕಾರಣಕ್ಕೆ. ನಮಗೆ ನೀವು ಬರೆದಂಥ ಸಾಹಿತ್ಯ ಸರಿ ಇಲ್ಲ ನಾವು ಹೇಳ್ತಿಲ್ಲ, ನಿಮ್ಮ ಬಗ್ಗೆನೇ ನಮಗೆ ಅನುಮಾನಗಳಿವೆ, ನಿಮ್ಮ ಬದುಕಿನ ಬಗ್ಗೆನೇ 108 ಪ್ರಶ್ನೆಗಳಿವೆ, ನೀವು ನಮಗೇನು ಹೇಳೋದು ಬದುಕಿನ ಬಗ್ಗೆ? ಇದು ಬಂದು ಪ್ರಾಯಶಃ ಎಲ್ಲೋ ಓದುಗರು ಮತ್ತು ಸಾಹಿತಿಗಳು ದೂರ ಆಗಿದ್ದಾರೆ. ಸಾಹಿತ್ಯ ಮುಖ್ಯ ಆಗೋದಿಲ್ಲಿ. ಧೈರ್ಯವಾಗಿ ಸತ್ಯವನ್ನು ಬರೀಬೇಕು ಅಂತೀವಿ. ಧೈರ್ಯವಾಗಿ ಸತ್ಯವನ್ನು ಬರೆಯುವ ಚೈತನ್ಯ ಎಷ್ಟನ್ನು ಉಳಿದಿದೆ ಗೊತ್ತಿಲ್ಲ. ಧೈರ್ಯವಾಗಿ ಸತ್ಯವನ್ನು ಬರೀಬೇಕು ಅಂತಂದರೆ ನನ್ನ ಬಗ್ಗೆ ಏನೂ ಆರ್ಟಿಕಲ್ ಬರಲ್ಲ ಅನ್ನೋ ಧೈರ್ಯ ನನಗಿರಬೇಕು. ಹಾಗೆಯೇ ನನ್ನ ಬಗ್ಗೆ ಯಾವುದೋ ಚಾನಲಲ್ಲಿ ಒಂದು ಪ್ರೋಗ್ರಾಮ್ ಬರಲ್ಲ ಅನ್ನೋದು ನನಗೆ ಇರಬೇಕು, ಧೈರ್ಯ ಇರಬೇಕು. ಮೂರನೇದು, ನಾಳೆನೋ ಕೋರ್ಟಲ್ಲಿ ನಾನು ಹೋಗಿ ಯಾವುದೋ ಒಂದು ವಿಡಿಯೋ ಇದೆ ಸರ್ ಬೈ ಮಿಸ್ಟೇಕ್ ಆಗೋಗಿದೆ, ಅದು ಸ್ಟೇ ಅದು ಗೊತ್ತಾ ತೋರಿಸಬಾರ್ದು ಅಂತ ಒಂದು ಸ್ಟೇ ಕೊಡಿ ಅಂತ ಹೋಗೋ ಪರಿಸ್ಥಿತಿಯಲ್ಲಿ ನಾನು ಇರಬಾರದು. ಹಾಗೆ ನಾನು ಬದುಕಿದ್ರೆ ಪ್ರಾಯಶಃ ಸತ್ಯದ ಸಾಹಿತ್ಯವನ್ನು ದಾಖಲಿಸಬಹುದು. ಹಾಗೆ ನಾನು ಬದುಕೋದು ಮೊದಲು ಮುಖ್ಯ ಆಗತ್ತೆ. ಬದುಕು ಬೇರೆ, ಬರಹ ಬೇರೆ ಅಂತಂದ್ಮೇಲೆ ಮುಗದೆ ಹೋಯ್ತಲ್ಲ. ಈ ನಿಟ್ಟಿನಲ್ಲಿ ನೋಡಿದಾಗ ಇತ್ತೀಚಿನ ದಿನಗಳಲ್ಲಿ ಬರುತ್ತಿರುವ ಚರಿತ್ರೆಯ ಬಗೆಗಿನ ಪುಸ್ತಕಗಳು ನಿಜಕ್ಕೂ ಮನಸ್ಸಿಗೆ ಸಂತೋಷ ಉಂಟು ಮಾಡೋ ವಿಷಯ. ಎಲ್ಲರೂ ಹೇಳಿದ ಹಾಗೆ ನಾನು ಅಯೋಗ್ಯ ಅಲ್ಲ, ನಾನು ಹುಟ್ಟ ದಾಸನಲ್ಲ, ನನಗೂ ಒಂದು ಯೋಗ್ಯತೆ ಇದೆ. ನನ್ನ ಪಿತೃಗಳೆಲ್ಲ ಭಿಕ್ಷೆ ಬೇಡಿ ಬದುಕಿದವರಲ್ಲ, ಹಿಂದಿನ ನಾಲ್ಕಷ್ಟು ತಲೆಮಾರುಗಳು ಎಲ್ಲವನ್ನೂ ಬೋಧಿಸಿ ಹೋಗಿದ್ದಾರೆ. ಎಲ್ಲಿಯೋ ಒಂದು ಕಾಲದಲ್ಲಿ ಎಲ್ಲೋ ನನ್ನ ಅಯೋಗ್ಯತನದಿಂದ ನಾನು ಮರೆತೆ ಅನ್ನೋ ಕಾರಣಕ್ಕೆ ನನ್ನ ಚರಿತ್ರೆಯನ್ನು ಬೈಕೊಳ್ಳೋ ಅವಶ್ಯಕತೆ ಇಲ್ಲ. ಈ ಆತ್ಮಾಭಿಮಾನದ ಅವಶ್ಯಕತೆಗೆ ಪ್ರಾಯಶಃ ಈ ತರಹದ ಪುಸ್ತಕಗಳ ಅವಶ್ಯಕತೆ ಇದೆ. ನಾನು ನೋಡುವಷ್ಟು ದೈನ್ಯ ನಮ್ಮಲ್ಲಿ, ನಮ್ಮ ಜನಗಳಿಗೆ ಯಾಕೆ ಇಷ್ಟು ದೈನ್ಯ ಇದೆ ಅನ್ನೋದೇ ಅರ್ಥ ಆಗೋದಿಲ್ಲ. ಯಾಕಂತಂದರೆ ಯಾರೋ ಒಬ್ಬರು ಹುದ್ದೆಯಲ್ಲಿದ್ದಾರೆ ಅನ್ನೋರು ಬರ್ತಾ ಇದ್ದಂಗೆ ಎಲ್ಲರೂ ಅರ್ಧ ಬಾಗಿ ಬಿಡ್ತಾರೆ. ಅವಶ್ಯಕತೆಗೆ ದೈನ್ಯ ಒಪ್ತೀನಿ, ದೇಹಿಯಿಂದ ನಿಂತೆ ಭಿಕ್ಷೆ ಹೊಟ್ಟೆ ಪಾಡುವ ದೈನ್ಯ ಒಪ್ತೀನಿ, ಏನೂ ಇಲ್ಲರಿ ಸ್ವಂತವಾಗಿ ಬದುಕಿದ್ದೀನಿ, ಯಾಕೆ ಬೇಕಿದೆ ದೈನ್ಯ? ಅವನ ಕೆಲಸ ಅವನು ಮಾಡ್ತಾನೆ, ನನ್ನ ಕೆಲಸ ನಾನು ಮಾಡ್ತೀನಿ. ದೊಡ್ಡವರು ಸಣ್ಣವರು ಅವರವರ ಕ್ರಿಯೆ ಅಲ್ವಾ? ಮತ್ತು ವಿಜಯನಗರದ ಪುಸ್ತಕ ಓದಿದಾಗ ನನಗೆ ವೈಯಕ್ತಿಕವಾಗಿ ಹರಟಾದ ಒಂದು ಜಾಗ ಇದೆ. ಶ್ರೀರಂಗಮ್ಮನ ದೇವಸ್ಥಾನ 45 ಬೀಗ ಹಾಕಿಟ್ಟಿದ್ರಂತೆ. ವಿಜಯನಗರದ ಅರಸರು ದಾಳಿ ಮಾಡಿ ನಂತರ ಅದಕ್ಕೆ ಬಿಡುಗಡೆ ಆದದ್ದು. ನಾನು ಶ್ರೀ ವೈಷ್ಣವ, ಹಾಗಾಗಿ ಶ್ರೀರಂಗಮ್ ದೇವಸ್ಥಾನ ಅಂದು ಕೂಡಲೇ ಎಲ್ಲಿಯೋ ಇದು ನನ್ನ ಸ್ವಂತ ಅಂತ ಅನ್ನಿಸ್ತು. ಇಲ್ಲಿ ನನಗೆ ಪ್ರಾಯಶಃ ವಿಜಯನಗರದ ರಾಜರು ನನ್ನ ಬಂಧುಗಳಾಗ್ತಾರೆ, ಯಾಕಂದರೆ ನನ್ನ ಧರ್ಮ ನನ್ನ ನಂಬಿಕೆಯನ್ನು ಅವರು ಉಳಿಸಿದ್ರು. ಈ ಭಾವಕ್ಕೆ ಈ ತರಹದ ಪುಸ್ತಕಗಳು ಬೇಕು. ಎಲ್ಲೋ ಒಂದು ಕಡೆ ನಾವು ಅದರ ಭಾಗ ಆಗುತ್ತೇವೆ, ಅಲ್ಲಿ ಈ ಪುಸ್ತಕಗಳು ಬಹಳ ಮುಖ್ಯ ಆಗುತ್ತೆ. ಇಷ್ಟು ಮಾತು ಹೇಳಿ ನನ್ನ ಭಾಷಣ ಮುಗಿಸ್ತೀನಿ.